ಆಮೇಲೆ ಕೆಲವು ಮೆಡಿಸಿನ್ಗಳೆಲ್ಲ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ವ್ಯಾಪಾರ ಆಗ್ತಾ ಇದ್ದಾವಂತೆ. ಸರ್ಕಾರ ಏನು ಮಾಡ್ತಾ ಇದೆ ಕಣ್ಮುಚ್ಚಿಗೆ? ಇದು ಜೊತೆಗೆ ಅಂತಿಮವಾಗಿ ನಾನು ಜನರಲ್ಲಿ ಮನವಿ ಮಾಡ್ತೀನಿ, ಇದು ಸರ್ಕಾರ ಮಾಡಬೇಕಾದಂತ ಕೆಲಸ. ಹಾಗಂತೇಳಿ ನಾವು ಸರ್ಕಾರನೇ ಪೂರ್ಣ ನಂಬಿಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಮ್ಮ ಜವಾಬ್ದಾರಿನೂ ಕೂಡ ನಿರ್ವಹಿಸ್ತೀವಿ. ನಾವು ಕೋಆಪರೇಟ್ ಮಾಡಬೇಕು, ನಂಬರ್ ಒನ್. ನಂಬರ್ ಟು, ಪ್ರೋಟೋಕಾಲ್ ಏನಂತ ಹೇಳಿದ್ದಾರೆ ಅವನ್ನೆಲ್ಲ ಫಾಲೋ ಮಾಡಿ, ಮಾಸ್ಕ್ ಹಾಕೊಳ್ಳೋದು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡೋದು, ಸ್ಯಾನಿಟೈಸ್ ಮಾಡ್ಕೊಳ್ತಕ್ಕಂಥದ್ದು, ಇನ್ನೊಬ್ಬರು ಸಹಾಯ ಮಾಡೋದು, ಇದನ್ನು ನಾವೇ ಸ್ವಯಂ ಇದನ್ನು ವಿಧಿಸ್ಕೋಬೇಕು. ನಾನು ಮನೇಲಿದ್ದರೂ ಮಾಸ್ಕ್ ಹಾಕೋಬೇಕು ಅಂತ ಹೇಳೋನು ಎಲ್ರಿಗೂ, ನಮ್ಮ ಮನೆಯವ್ರಿಗೆಲ್ಲ ಹೇಳ್ತೀನಿ ನಾನು, ಎಲ್ಲರೂ ಮಾಸ್ಕ್ ಹಾಕೊಳ್ಳಿ ಅಂತ. ನಮ್ಮ ಅಡುಗೆಯವರಿಗೆಲ್ಲ, ಅಡುಗೆ ಮಾಡೋರು, ಮನೆ ಕೆಲಸ ಮಾಡೋರಿಗೆಲ್ಲ ಮಾಸ್ಕ್, ಎಲ್ರಿಗೂ ಮಾಸ್ಕ್ ಕೊಡಿಸ್ತಾ ಇದ್ದೀನಿ. ಅವ್ರಿಗೆಲ್ಲ ಒಂದು ಸಾರಿ ಬಂದ್ಬಿಟ್ಟಿತ್ತು, ಅವ್ರಿಗೆಲ್ಲ ಮತ್ತೆ ಇದು ಕೊಡಿಸ್ತಾ ಇದ್ದೀನಿ, ವ್ಯಾಕ್ಸಿನೇಷನ್ ಕೊಡಿಸ್ತಾ ಇದ್ದೀನಿ. ಸೊ ನಿಮ್ಮ ವ್ಯಾಪ್ತಿ ಒಳಗಡೆ ಏನೇನು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅದನ್ನು ನೀವು ಮಾಡಬೇಕು. ಈ ರೋಗ ಬರೀ ಸರ್ಕಾರ ಒಂದೇ ನಿಯಂತ್ರಣ ಮಾಡ್ತದೆ ಅಂತ ಅನ್ನೋಕ್ಕಾಗಲ್ಲ, ಜನರು ಕೂಡ ಪೂರ್ಣವಾಗಿ ಮಾಸ್ಕ್, ನಾನು ಯಾವುದೇ ಕಾರಣಕ್ಕೆ ಗುಂಪಿನ ಕಡೆ ಹೋಗಲ್ಲ, ಹೋದರೂ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ, ಮಾಸ್ಕ್ ಕಡ್ಡಾಯವಾಗಿ ಫೇಸ್ ಮಾಸ್ಕನ್ನು ಉಪಯೋಗಿಸ್ತೀನಿ, ಫೇಸ್ ಶೀಲ್ಡನ್ನು ಉಪಯೋಗಿಸ್ತೀನಿ, ಸ್ಯಾನಿಟೈಸೇಷನ್ ಮಾಡ್ಕೋತೀನಿ, ಬೇರೆಯವ್ರಿಗೂ ನಾನು ಅಡ್ವೈಸ್ ಮಾಡ್ತೀನಿ. ಸೊ ಇದನ್ನು ಪ್ರತಿಯೊಬ್ಬರು ಕೂಡ ಅವರವರ ಹಂತದಲ್ಲಿ ಮಾಡ್ಕೊಳ್ಳೋದ್ರು ಕೂಡ ಮಾಡ್ಕೋಬೇಕು ಅಂತೇಳಿ ನಾನು ಕೈ ಮುಗಿದು ಎಲ್ಲ ಜನರಲ್ಲಿ ಮನವಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.